ಗಿರಿಜಾ, ವಿಧಿಯ ಸಂಕಲ್ಪದ ಮುಂದೆ ಎಲ್ಲವೂ ಶೂನ್ಯಮಯ. ನಾವಿಬ್ಬರು ಯಾವುದೇ ತಪ್ಪು ಮಾಡದೇ ಇದ್ದರು ಅತಿಯಾಗಿ ನಂಬಿದ ತಮ್ಮ ಹೆಂಡತಿಯ ದಾಸನಾಗಿ ತಾನು ಯೋಚಿಸುವ ಶಕ್ತಿಯನ್ನೇ ಕಳೆದುಕೊಂಡ ಈ ಸಮಾಜದಲ್ಲಿ ನನ್ನ ಗೌರವವನ್ನು ಹಾಳು ಮಾಡಿದನಲ್ಲ ಗಿರಿಜಾ. ಸ್ವಾಮಿ, ಬಂದದ್ದು ಬರಲಿ, ಅದನ್ನು ಅನುಭವಿಸಲೇಬೇಕು. ಹಾಗಂತ ಬಸವಣ್ಣನವರು ಹೇಳಿದ ವಚನ ನಿಮಗೆ ನೆನಪಿದೆ ಸ್ವಾಮಿ. ಏನೇ ಬಂದರೂ ನಾವು ಅದನ್ನು ಸಹಿಸಿಕೊಳ್ಳಲೇಬೇಕು. ಗಿರಿಜಾ, ನೀನು ಪ್ರಾಣಕ್ಕೆ ಪ್ರಾಣವಾಗಿ ಸಾಕಿ ಬೆಳೆಸಿದ ನಿನ್ನ ಮೈದುನ ಇವತ್ತು ನಮ್ಮಿಬ್ಬರಿಗೂ ಮರೆಯಲಾರದ ಗಂಟನ್ನು ತಲೆಯ ಮೇಲೆ ಹೊರಿಸಿ ಕಳಿಸಿದನಲ್ಲೇ ಗಿರಿಜಾ. ಹಾಗಾದರೆ ನಾವು ಯಾರ ಮೇಲೆ ನಂಬಿಕೆ ವಿಶ್ವಾಸ ಇಡಬೇಕು ಗಿರಿಜಾ? ಎಲ್ಲರಿಗಿಂತ ದೊಡ್ಡವನು ಆ ದೇವರು. ದೇವರಿದ್ದಾನೆ ಸ್ವಾಮಿ, ದೇವರಿದ್ದಾನೆ. ಗಿರಿಜಾ, ಆ ನಿನ್ನ ದೇವರು ಯಾರು ತನ್ನ ಮೇಲೆ ಹೆಚ್ಚಿಗೆ ನಂಬಿಕೆ ಶ್ರದ್ಧೆ ಭಕ್ತಿ ಇಡುತ್ತಾರೋ ಅವರಿಗೆ ಕಷ್ಟದ ಮೇಲೆ ಕಷ್ಟ ಕೊಟ್ಟು ಅಪಹಾಸ್ಯ ಮಾಡಿ ನೋಡುತ್ತಾನೆ ಗಿರಿಜಾ. ಸ್ವಾಮಿ, ಸಮಾಧಾನ ಮಾಡಿಕೊಡ್ರಿ. ಮೈದುನ ಮಾಡಿದ ಅವಮಾನವನ್ನು ಹೇಗಾದ್ರೂ ಮಾಡಿ ನೀವು ಸಹಿಸಿಕೊಳ್ಳಲೇಬೇಕು. ನಿಮ್ಮ ಮೇಲೆ ಬಂದಿರುವ ಅಪವಾದ ಸುಳ್ಳಾಗಬೇಕಾದ್ರೆ ನಾವು ಬದುಕಲೇಬೇಕು ಸ್ವಾಮಿ, ನಾವು ಬದುಕಲೇಬೇಕು. ಗಿರಿಜಾ, ಈ ಸಮಾಜದಲ್ಲಿ ಮರ್ಯಾದೆಯಿಂದ ಬದುಕುವ ಅಣ್ಣನ ಹೃದಯಕ್ಕೆ ತಮ್ಮನಾದವನು ಕತ್ತರಿಯಿಂದ ಕತ್ತರಿಸಿದ ಮೇಲೆ ಯಾವ ಪುರುಷಾರ್ಥಕ್ಕಾಗಿ ನಾವು ಬದುಕಬೇಕು ಗಿರಿಜಾ? ನೀವು ಪ್ರಾಣವನ್ನು ಕಳೆದುಕೊಂಡ್ರೆ ನಮ್ಮ ಮೇಲೆ ಬಂದಿರುವ ಅಪವಾದ ಸುಳ್ಳಾಗುತ್ತಾ ಹೇಳಿ ಸ್ವಾಮಿ? ಇಲ್ಲ ಗಿರಿಜಾ, ಇಲ್ಲ. ಅಂದ ಮೇಲೆ ಹೇಗಾದ್ರೂ ಮಾಡಿ ನಾವು ಇಲ್ಲೇ ಗುಡಿಸಲನ್ನು ಕಟ್ಟಿಕೊಂಡು ಇಲ್ಲೇ ಜೀವನವನ್ನು ಸಾಗಿಸೋಣ. ಇಲ್ಲೇ ಸತ್ಯದ ದೀಪವನ್ನು ಹಚ್ಚೋಣ ಸ್ವಾಮಿ, ಹಚ್ಚೋಣ. ಗಿರಿಜಾ, ನೀನು ಹೇಳುವ ಮಾತಿನಲ್ಲಿ ಸತ್ಯವಿದೆ. ಹಾಗಾದರೆ ನೀನು ಈ ಗಿಡದ ಕೆಳಗೆ ವಿಶ್ರಾಂತಿ ತೆಗೆದುಕೋ. ನಾನು ಗುಡಿಸಲನ್ನು ಕಟ್ಟಲು ಕಟ್ಟಿಗೆಯನ್ನು ವ್ಯವಸ್ಥೆ ಮಾಡಿಕೊಂಡು ಬರುತ್ತೇನೆ. ಆಯ್ತು ರೀ, ಬೇಗನೆ ಬಂದುಬಿಡಿ. ಗಿರಿಜಾ, ಅರಮನೆ ಎಂಬ ತೋಟದ ಅಂಗಳದಲ್ಲಿ ಅರಳಬೇಕಾದ ಕಮಲದ ಹೂವು ಕಾಡಿನಲ್ಲಿ ಅರಳುವ ಸಮಯ ಬಂದಿತೆಂದು ಮನಸ್ಸಿಗೆ ತುಂಬಾ ವ್ಯತಿಯಾಗಿತ್ತು ಗಿರಿಜಾ. ತಂಗಿ, ಚಿಂತೆ ಮಾಡ್ಕೋತ್ ನಿತ್ರ ಕೈ ಬಂದ್ ತುತ್ತ ಬಾಯಿ ಬರ್ಲಾರಂಗತ್ಲವ ತಂಗಿ. ಬಾಯಿ ಮುಚ್ಚೋ ಬಂಡಕೋರ. ಪ್ರಶ್ನೆಗಳ ಮೇಲೆ ಪ್ರಶ್ನೆಯನ್ನು ಕೇಳ್ತಾ ಇದ್ದಲ್ಲ, ಯಾವ ಕೆಲಸಕ್ಕಾಗಿ? गिरिजा जमिले डोंगरात तू एकटी हुबाय म्हणून कुठला प्रश्न कशाला विचारते का म्हणून तूच वाळकून गे रे माझ्या सोन्याच्या. ನಿನ್ನ ಪ್ರಶ್ನೆ ಏನು ಅಂತ ನನಗೆ ಅರ್ಥವಾಗಿದೆ. ಇಲ್ಲಿಗೆ ಯಾಕೆ ಬಂದಿದ್ಯಾ ಅಂತ ಅದನ್ನು ಬಗಳು. ಬರಬೇಕು ಅನಿಸ್ತು, ಅದಕ್ಕೆ ಬಂದೆ. ಯಾವತ್ತು ನೀನು ಬಸವಂತನ ಹೆಂಡತಿಯಾಗಿ ಉಡಿಯಕ್ಕೆ ಹಾಕಿಕೊಂಡು ನಮ್ಮೂರ ಅಗಸಿಯ ಬಾಗಿಲ ವಸ್ತ್ರ ತುಳಿದು ಅವತ್ತೇ ನನ್ನ ಕಣ್ಣು ತುಂಬ ನೋಡಿದನೋ ನನ್ನ ಮನ ಕತ್ತಿರುವೆಯ. ಹೆಸರ ಗತ್ತೆ 50 ವರ್ಷ ಕಳೆದರೂ ಸಹ ಇನ್ನು ರಾವಣನ ಕೃತಿಯನ್ನು ಬಿಟ್ಟಿಲ್ಲೇನೋ ನಾಯಿ. ಅದು ಹೇಗೆ ಬಿಡಲು ಸಾಧ್ಯ? ಕಾಲು ಬಿಟ್ಟಾಗ ಮನಸ್ಸಿಗೆ ಲೇಪಿಸಿಕೊಂಡು ಚಾಳಿ ಬಿಟ್ಟರೆ ಸುಗಂಧ ಸೋಸುವ ಪರಿಮಳ ಯಾರೋ ನೋಡಿ ಗೌಡ್ರೆ, ನನ್ನ ಚಿಂತೆ ನಿನಗೆ ಸಾಕಷ್ಟಿದೆ. ದಯವಿಟ್ಟು ನಿಮಗೆ ಕೈ ಮುಗಿದು ಕೇಳಿಕೊಳ್ತೇನೆ, ಹೊರಟು ಹೋಗಿ ಬಿಡಿ ಗೌಡ್ರೆ, ಇಲ್ಲಿಂದ ಹೊರಟು ಹೋಗಿ. ತಂಗಿ, ಲೋಕ ಚಿಂತಿತ್ತು ಏನ್ ಮಾಡ್ತಾವ ನೀ ಸುಮ್ಮ ಹೂವನ್ನು ಬಡತನದಾಗ ಕೊರಗಿ ನರಗಿ ಉಸಿರಾಗುತ್ತಿದ್ರ ಒಂದ ರಾತ್ರಿ ನಮ್ಮ ಗೌಡ್ರ ಮಂಚಕ್ಕ ರಾಣಿ ಹೆಂಗ ಬಂದು ಸುಖ ನೀಡಿದ್ರ ಸುಖ ಜೀವನ ಸಾಗಿಸೋದು ಉತ್ತಮ ತಂಗಿ. ಬಾಯಿ ಮುಚ್ಚೋ ನಾಯಿ, ನಿನಗೂ ಒಬ್ಬಳು ಮಗಳಿದ್ದಾಳಲ್ಲ, ಅವಳನ್ನು ಕರೆದುಕೊಂಡು ಬಂದು ಈ ಗೌಡನ ಹತ್ರ ಹಾಕು, ಆಗ ನಿನಗೂ ಒಳ್ಳೆಯದಾಗುತ್ತದೆ. ಯಾಕ ಬಾ ತಂಗಿ, ಕಣ್ಣಾಗ ಹೆಂಗ್ ಕಣಕತ್ತೀನಿ ಗೌಡ್ರ, ಇವಳು ಬಾಳ ಸ್ವಾಕಿನಾಗಿದ್ದಂಗಳ್ರಿ, ನೀವ ವಿಚಾರಿಸ್ರಿ.
ಗಿರಿಜಾ, ನನ್ನ ಕೋಪವನ್ನು ನೆತ್ತಿಗೆರಿಸಬೇಡ. ಏನೋ ಬಡತನದಲ್ಲಿ ನೊಂದು ಬೆಂದು ಬದುಕಿ ಬಾಳುವುದನ್ನು ನೋಡಿ ಪಟ್ಟು ಕೇಳಿದ್ದನ್ನೆಲ್ಲ ಕೊಟ್ಟು ಮೈಸುಖ ಪಡೆಯಬೇಕಂತ ಬಂದರೆ ದಾರಿಗೆ ಬರುವ ಹೆಣ್ಣಲ್ಲ. ಈಗ ಬಲಾತ್ಕಾರವೇ ಸರಿಯಾದ ಚುಚ್ಚು ಮದ್ದು. ಏ ದಳಪತಿ, ನಿನ್ನ ಹಣ ಆಸ್ತಿಗೆ ಆಸೆ ಬೀಳುವ ಹೆಣ್ಣು ನಾನಲ್ಲ ಕಣೋ. ನೋಡು, ಗಂಡನ ದೇವರು ಅಂತ ಗಂಡನ ಪೂಜೆಯನ್ನು ಮಾಡುವ ಭಾರತದ ನಾರಿ ಕಣೋ ನಾನು, ಭಾರತದ ನಾರಿ. ಭಾರತ ನಾರಿ ನಿನ್ನಂತ ಅದೆಷ್ಟೋ ಪತಿವೃತಿಯರ ಪತಿ ಸೇವೆ ಮಾಡುವ ಪತಿವೃತಿಯರ ಸೆರಗಿನಲ್ಲಿ ಕಬಡ್ಡಿ ಆಡಿದ ಮಿಡಿ ಕೃಷ್ಣ ನಾನು. ಕಡುವ ಹೆಣ್ಣಿಗೆ ಇಷ್ಟೊಂದು ಪಗರು ಇರಬೇಕಾದರೆ ಸಿಗರೇಟ್ ಸೇದಿ ಗುಂಡು ಹಾಕಿ ಗಂಡಸಿನ ಧೈರ್ಯ ಅದು ಎಷ್ಟು ಇರಬೇಕು? ಏ ಎಲ್ಲೋ ಮಾನ ಗೆಟ್ಟವನೇ, ನೀನೇನಾದ್ರೂ ನನ್ನ ಶೀಲಕ್ಕೆ ಕೈ ಹಾಕಲು ಬಂದಿದ್ದೀಯ ಆದ್ರೆ ನಿನ್ನ ಪಾಲಿಗೆ ಚಂಡಿ ಚಾಮುಂಡಿ ರಣ ಚಂಡಿ ನಾನಾಗಬೇಕಾಗುತ್ತೆ. ಬಲ ಎಚ್ಚರ. ನಿನ್ನ ರಣಚಂಡಿಯ ಆಟ ನನ್ನ ಮುಂದೆ ನಡೆಯುವುದಿಲ್ಲ. ಬಹುದಿನಗಳ ಕನಸು ನನಸು ಮಾಡಿಕೊಳ್ಳುವ ಒಳ್ಳೆ ಸಮಯ ಇದಾಗಿದೆ. ಬಾ ಗಿರಿಜಾ. ಗೌಡ್ರ, ನೀವು ಅದೇ ರಾಗ ಅದೇ ಹಾಡು ಹಾಡ್ಕೋತ ನಿಂತ್ರ ಸುಮ್ನ ಟೈಮ್ ವೇಸ್ಟ್ ರೀ ಗೌಡ್ರ. ಬಾ ಕೆಂಗುಲಾವಿ, ನನ್ನ ಆಸೆ ಹೂವಾಗಿ ಸುತ್ತಮುತ್ತ ಗಿಡ ಮರಗಳಾವೆ ಹೊರತು ಮತ್ತಾವ ಹುಲ್ಲು ಕಟ್ಟಿ ಸಪ್ಪಳವಿಲ್ಲ. ಇಬ್ಬರ ಕೂಡಿ ಪ್ರಶಾಂತವಾದ ತಂಗಾಳಿಯಲ್ಲಿ ಸರಿಗಮರ ನುಡಿಸಿ ಕೆಟ್ಟ ಕಾಳಿಂಗನ ಸರ್ಪದ ಕೈಯಿಂದ ತಪ್ಪಿಸಿಕೊಳ್ಳಬೇಕಾದ್ರೆ ನಾನೇನಾದ್ರೂ ಒಂದು ಉಪಾಯವನ್ನು ಮಾಡಲೇಬೇಕು. ಗಿರಿಜಾ, ಏನೋ ಮನಸ್ಸಿನಲ್ಲಿ ಮಾತನಾಡುತ್ತಿಲ್ಲ. ಹಾಗೇನೂ ಇಲ್ಲ ಗೌಡ್ರೆ, ನಾನು ಈ ಊರಿಗೆ ಹೊಸದಾಗಿ ಬಂದಾಗಿನಿಂದ ನಿಮ್ಮ ಮೇಲೆ ನನಗೂ ಮನಸ್ಸಾಗಿತ್ತು. ಆದ್ರೇನು ಮಾಡೋದು, ಈಗ ಆ ಕಾಲ ಕೂಡಿ ಬಂತು ಅಂತ ನನಗನಿಸ್ತಾ ಇದೆ. ಮೊದಲು ಈ ನಿಮ್ಮ ಕೈಯಲ್ಲಿರುವ ಈ ಕೈ ಚೀಲನ್ನು ಹೊರಗೆ ಕಳಿಸಿ, ನಂತರ ನಾವು ನೀವು ಮಾತಾಡೋಣ. ಲೇ ಗುಮಾಸ್ತ, ಹಣ್ಣು ಪಾಡಿಗೆ ಬಂದಿದೆ. ನಾನು ತಿಂದು ಹಸಿದ ಹೊಟ್ಟೆಯನ್ನು ತುಂಬಿಸಿಕೊಂಡು ಬರ್ತೇನೆ. ಗೌಡ್ರ, ಎಣ್ಣಿನಲ್ಲಿ ನೀರಿನಲ್ಲಿ ಕುದುರಿನಲ್ಲಿ ಯಾರಿಗೆ ತಿಳಿದಿಲ್ರಿ. ನೀವು ಸ್ವಲ್ಪ ಪ್ಯಾಚರಿಂದ ನಡ್ಕೋರಿ, ನಾ ಇಲ್ಲೇ ಮಗ್ಗಿ ನಿಂದಿರ್ತೀನಿ. ಬಾ ಗುಲಾಬಿಯೇ, ಬಾ ನನ್ನ ಆಸೆಯ ಹೂವಾಗಿ ನನ್ನ ಹೃದಯವನ್ನು ಸೇರಿಕೊಂಡು ಸಾಕು ಎನ್ನುವರಿಗೆ ಕಂಪನ ಸೋಸುವ ಮಲ್ಲಿಗೆ ಹೂವೆ. ಬನ್ನಿ ಗೌಡ್ರೆ, ನಿಮಗೋಸ್ಕರ ನಾನು ಕಾಯ್ತಾ ಇದ್ದೇನೆ. ಬಾ ರಾಜ.